ಓಂ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಮಂಜುನಾಥ್ ಕೋಟಿ. ಮಕ್ಕಳ ಬಗ್ಗೆ ಮೊನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದರೊಳಗೆ ಕೆಲವೊಂದು ವಿಷಯಗಳನ್ನು, ಬಹಳ ಇಂಪಾರ್ಟೆಂಟ್ ವಿಷಯಗಳನ್ನು ನಾನು ಹೇಳಿದ್ದೆ. ಅದರ ಜೊತೆಗೆ ಇವತ್ತು ಕೂಡ ಅದರದ್ದು ಮುಂದುವರಿಕೆಯಾಗಿ ಕೆಲವೊಂದು ವಿಷಯಗಳನ್ನು ಹೇಳಿ ನಾನು ಬಯಸ್ತಾ ಇದ್ದೀನಿ. ಕೆಲವೊಂದು ಅದರೊಳಗಡೆ ಯಾವುದಪ್ಪ ಅಂತಂದ್ರೆ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಅಂತ ನಾವು ಹೇಳ್ತೀವಿ. ಅಂದ್ರೆ 3 ತಿಂಗಳಿಗೆ ಗೋಣ್ ನಿಂದಿರ್ಬೇಕು, 6 ತಿಂಗಳಿಗೆ 9 ತಿಂಗಳಿಗೆ ಆಯಾ ವಯಸ್ಸಿಗೆ ತಕ್ಕಂಥ ಮಾತು ಬರಬೇಕು, ಅಡ್ಡಾಡಬೇಕು, ಓಡಾಡಬೇಕು, ಮಕ್ಕಳ ಜೊತೆಗೆ ಆಟ ಆಡಬೇಕು. ಸೊ ಇವೆಲ್ಲ ಏನಂದ್ರೆ ವಿಷಯಗಳೇ ಇರ್ತಾವೆ. ಇವು ಎಲ್ಲ ಮೈಲ್ ಸ್ಟೋನ್ಸ್ ಅಂತ ಏನು ಹೇಳ್ತೀವಿ, ಅವು ಕೆಲವೊಂದು ಮಕ್ಕಳಿಗೆ ಕಡಿಮೆ ಇರಬಹುದು. ಯಾಕಂತಂದ್ರೆ ಲೋ ಬರ್ತ್ ವೆಯ್ಟ್, ಅಂದ್ರೆ ಡೆಲಿವರಿ ಟೈಮು 9 ತಿಂಗಳು 8 ತಿಂಗಳಿಗಿಂತ ಮುಂಚೆನೇ ಡೆಲಿವರಿ ಆಗಿ ಮಕ್ಕಳಲ್ಲಿ ನ್ಯೂನ್ಯತೆ ಮತ್ತು ವೀಕ್ನೆಸ್ ಇರಬಹುದು. ಲೋ ಬರ್ತ್ ವೇಟ್ ಅಂತ ಹೇಳ್ತೀವಿ. ಕೆಲವೊಂದು ಮಕ್ಕಳು 2 kg ಒಳಗಡೆಗೆ ಹುಟ್ಟಿರ್ತಾವೆ, 1.5 kg, 1 kg 200 ಗ್ರಾಮು. ಸೊ ತೂಕ ಕಡಿಮೆ ಇರ್ತಕ್ಕಂಥ ಮಕ್ಕಳು ಬರ್ತ್ ಎಸ್ಫಿಕ್ಸಿಯಾ ಅಂತಂದು ಹೇಳ್ತೀವಿ. ಮಗು ಹೊಟ್ಟೆ ಒಳಗನ ಏನೋ ಹೊಲಸು ನುಂಗಿರ್ತೈತಿ, ಡೆಲಿವರಿ ಟೈಮ್ದೊಳಗೆ ಪ್ರಾಬ್ಲಮ್ ಆಗಿ ಮಗುನ ಐಸಿಯುದೊಳಗಿಟ್ಟು, ಸೊ ಆ ಮಗುಗ ಸ್ವಲ್ಪ ಬ್ರೈನ್ ಡೆವಲಪ್ಮೆಂಟ್ ಕಡಿಮೆ ಆಗೋ ಚಾನ್ಸಸ್ ಇರಬಹುದು. ಅಥವಾ ಆನುವಂಶಿಕವಾಗಿ ಡೌನ್ಸ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ನ್ಯೂರೋಮೋಟರ್ ಇಂಪೇರ್ಮೆಂಟ್ ಕೇಸಸ್ ಅಂತ ಹೇಳ್ತೀವಿ, CP ಸೆರೆಬ್ರಲ್ ಪಾಲ್ಸಿ ಕೇಸಸ್ ಅಂತ ಹೇಳ್ತೀವಿ. ಸೊ ಇವು ಪ್ಯಾಥಾಲಜಿಕಲಿ ಮತ್ತು ನಾವು ವೈದ್ಯಕೀಯವಾಗಿ ಅವನ್ನ ನಾವು ಅನ್ಅವಾಯ್ಡಬಲ್ ಥಿಂಗ್ಸ್ ಅಂತ ನಾವು ಹೇಳ್ಬೋದು. ಆ ಕಾರಣದಿಂದ ಮಕ್ಕಳಿಗೆ ಪ್ರಾಬ್ಲಮ್ ಆಗ್ತಾವೆ. ಮುಂದೆ ಬರ್ತಾ ಬರ್ತಾ ಮಕ್ಕಳಿಗೆ ಫಿಟ್ಸ್ ಬರೋದು, ಜ್ಞಾಪಕ ಶಕ್ತಿ ಕಡಿಮೆ ಆಗೋದು, ಬೆಳವಣಿಗೆ ಕುಂಠಿತ ಆಗೋದು, ಇವೆಲ್ಲ ಆಗ್ತವೆ. ಮತ್ತು ಅನಾಟಮಿಕಲ್ ಪ್ರಾಬ್ಲಮ್ಸ್ ಅಂತ ಹೇಳಿದ್ರೆ ಮೈಕ್ರೋಸಿಫಲಿ, ಮ್ಯಾಕ್ರೋಸಿಫಲಿ, ಹೈಡ್ರೋಸಿಫಲಿ ಅಂತ ಹೇಳ್ತೀವಿ. ತಲೆ ಅತಿ ಚಿಕ್ಕದಿರೋದು ಅದಕ್ಕೆ ಮೈಕ್ರೋಸಿಫಲಿ ಅಂತ ಹೇಳ್ತೀವಿ. ಮ್ಯಾಕ್ರೋಸಿಫಲಿ ಅಂದರೆ ತಲೆ ದೊಡ್ಡದಿರೋದು. ಹೈಡ್ರೋಸಿಫಲಸ್ ತಲೆ ಒಳಗೆ ನೀರು ತುಂಬಿಕೊಂಡಿರ್ತೈತಿ. ಇವೆಲ್ಲ ಕಾರಣಗಳಿರ್ತಾವೆ. ಮತ್ತು ಇನ್ನೂ ಕೆಲವೊಂದು ಟೈಮ್ ಏನಾಗ್ತೈತಿ, ಸಣ್ಣ ಮಕ್ಕಳು ಇನ್ನೂ ಇನ್ಫಂಟ್ಸ್ 6 ವೀಕ್ಸ್ ಒಳಗಡೆಗೆ ಅಥವಾ 6 ಮಂತ್ಸ್ ಒಳಗಡೆಗೆ ಏನಾದರೂ ಜಾಸ್ತಿ ಜ್ವರ ಬಂದು ನೆತ್ತಿಗೇರಿ ಮಗುಗ ಅತಿಯಾಗಿ ಜ್ವರ ಬಂದಾಗ ಫಿಟ್ಸ್ ಬರ್ತೈತಿ. ನಾವು ಫೆಬ್ರಲ್ ಕನ್ವಲ್ಷನ್ಸ್ ಅಂತ ಹೇಳ್ತೀವಿ. ಅದಾದಾಗ ಏನು ಮಾಡ್ತಾರೆ ಅಂತಂದ್ರೆ ಮತ್ತೆ ಮೆಡಿಸಿನ್ಸ್ 3 ಇಯರ್ಸ್ 4 ಇಯರ್ಸ್ ಅವು ಮೆಡಿಸಿನ್ಸ್ ಕೊಡ್ಬೇಕಾಕೈತಿ. ಅದರಿಂದ ಏನಾಕೈತಿ, ಮಕ್ಕಳಲ್ಲಿ IQ ಲೆವೆಲ್ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಅಂದರೆ ಸ್ವಲ್ಪ ಬುದ್ಧಿ ಮಟ್ಟ ಕಡಿಮೆ ಆಗ್ತೈತಿ. ಮಗು ಹೆಚ್ಚಿಗೆ ನಿದ್ದೆ ಮಾಡೋದು, ಸ್ಟಡಿ ಒಳಗೆ ಕಾನ್ಸಂಟ್ರೇಷನ್ ಕಡಿಮೆ ಇರೋದು, ಹಿಂಗಾಗ್ತೈತಿ. ಅದು ಫೆಬ್ರಲ್ ಕನ್ವಲ್ಷನ್ಸ್ರಿಂದನೂ ಆಗ್ಬೋದು. ಅಥವಾ ಮಗು ಎಲ್ಲರೂ ಬಿದ್ದು ಪೆಟ್ಟಾಗಿರ್ತೈತಿ, ಅದರಿಂದ ಕೂಡ ಆಗ್ಬೋದು. ಇವೆಲ್ಲ ಕಾರಣಗಳಿರ್ತಾವೆ. ಸೊ ಇನ್ನು ಕೆಲವೊಂದು ಕಾರಣಗಳು ಏನಪ್ಪ ಅಂತಂದ್ರೆ, ಅತಿಯಾದ ಮಕ್ಕಳಲ್ಲಿ ಅತಿಯಾಗಿ ತೋರ್ತಕ್ಕಂಥ ಪ್ರೀತಿ, ಅದು ತಂದೆ ತಾಯಿ ಆಗ್ಬೋದು ಅಥವಾ ಮನೆಯೊಳಗಿರೋ ಅಜ್ಜ ಅಜ್ಜಿ ಬೇರೆ ಯಾರಾದರೂ ಆಗ್ಬೋದು. ಆ ಮಗು ಏನಪ್ಪಾ ಅಂತಂದ್ರೆ ಯಾವಾಗಲೂ ಎತ್ಕೊಂಡು ಕುಂದ್ರೋದು. ಹೆಂಗೆ ಎತ್ಕೊಂಡು ಕುಂದ್ರೋದು ಅಂತಂದ್ರೆ ಬಗಲಾಗಿ ಬಿಟ್ಟು ಇಳಿಸಂಗಿಲ್ಲ. ಮಗು ಎಲ್ರಿ ಬಿದ್ರೆ ಮತ್ತೆ ಕಾಲಿಗೆ ಗಾಯ ಆಕೈತಿ, ಕೆತ್ತತೈತಿ. ಏನಾರು ಹೋಗಿ ಹಿಡಿತಂದ್ರೆ ಚೂಪ ನೀರು ಚುಚ್ಚಿದ್ರೆ ಹೆಂಗ, ಬೇರೆ ಮಕ್ಕಳ ಜೊತೆಗೆ ಆಟ ಆಡೋ ಹೊತ್ನಾಗ ಅವು ಹೊಡೆದ್ರೆ ಹೆಂಗ, ಅವ್ರ ಜೊತೆಗೆ ಆಟ ಆಡ್ತಾ ಎಲ್ರ ಬಿದ್ದು ತಲೆಗಿಲಿ ಹೊಡ್ಕೊಂಡ್ರೆ, ಗದ್ದ ಹೊಡ್ಕೊಂಡ್ರೆ, ಕೈ ಏನ್ರ ಕೆತ್ಕೊಂಡ್ರೆ, ಕಾಲಿಗೆ ಏನ್ರ ಗಾಯ ಆದ್ರೆ ಹೆಂಗೆ ಮಾಡಬೇಕು ಅನ್ನೋದು ಭಾಳ ಇರ್ತೈತಿ. ಅದಕ್ಕೆ ಏನು ಮಾಡ್ಬಿಡ್ತಾರ ಅಂತಂದ್ರೆ, ಆ ಪ್ರೀತಿಯಿಂದ ಮಗುನ ಬಗಲಾಗಿ ಎತ್ಕೊಂಡ್ರಂದ್ರೆ ಅದನ್ನ ಒಟ್ಟ ಕೆಳಗೆ ಇಳಿಸಂಗಿಲ್ಲ. ಅದಕ್ಕೆ ನೆಲಕ್ಕೆ ಇಳಿಸಂಗಿಲ್ಲ. ಅದನ್ನ ಅಷ್ಟು ಪ್ರೀತಿ ಮಾಡೋದು ಹುಚ್ಚು ಪ್ರೀತಿ ಅಂತಾರೆ ಅದಕ್ಕೆ. ಅದರಿಂದ ಏನಾಗ್ತೈತಿ, ಮಗುಗ ತಾನು ನಡೀತಕ್ಕಂಥ ತನ್ನ ಕಡೆ ಕೆಪಾಸಿಟಿ ಐತಂತನ ಗೊತ್ತಾಗೋದಿಲ್ಲ. ಅವಾಗ ಅದೇನಾಗ್ತೈತಿ, ಅದರ ಕಾಲುಗಳ ಬೆಳವಣಿಗೆ ಆಗೋದು, ಅದ್ರದ್ದು ಆಕ್ಟಿವಿಟೀಸ್ ಕಡಿಮೆ ಆಗ್ತಾವೆ. ಆಮೇಲೆ ಎಲ್ರು ಹೋದಾಗ ಏನಾರ ಬಡಿತಂದ್ರೆ ಅದಕ್ಕೆ ಬಡ್ದಾಗ ನರ್ವ್ ರಿಫ್ಲೆಕ್ಸಸ್ ಹೋಗ್ತಾವೆ. ಎಲ್ರು ಹೋಗ್ತಿರ್ತೈತೆ ಮಗು. ಇನ್ನೂ 8 ತಿಂಗಳು 9 ತಿಂಗಳು 1 ವರ್ಷನೂ ಆಗಿರಂಗಿಲ್ಲ. ಎಲ್ರು ಬಡಿತಂದ ಕೂಡ ಅದಕ್ಕೆ ನೋವಾಗಿ ಆ ಸೆನ್ಸ್ ಅಲ್ಲಿ ಹೋಗ್ತಿತ್ತು, ಅಲ್ಲಿ ಹೋಗ್ಬಾರ್ದ ನನಗೆ ಅದು ಬಡಿತೈತೆ ಅಂತೇಳಿ. ಸೊ ಈ ಥರ ಮಗುಗೆ ನರ್ವ್ ರಿಫ್ಲೆಕ್ಸಸ್ ಆಗಬೇಕು, ನರ್ವ್ ಡೆವಲಪ್ಮೆಂಟ್ ಆಗ್ತಾವೆ. ಹಂಗಂತೇಳಿ ಮಗುಗೆ ತೊಂದರೆ ಆಗಲಿ, ಅದನ್ನ ಹಂಗೆ ಕೈ ಬಿಟ್ಬಿಡ್ರಿ, ಎಲ್ಲೋ ಹೋಗಿ ನೀರಿನ ಟ್ಯಾಂಕಿದಾಗ ಬೀಳ್ತೈತಿ, ಎಲ್ಲೋ ಹೋಗಿರ್ತೈತಿ ಅಂಥವಲ್ಲ ನಾ ಹೇಳಕತ್ತಿರೋದು. ಮಗುನ ಬಿಡಬೇಕು, ಅದನ್ನ ಆಟ ಆಡ್ಸಕ್ಕೆ ಬಿಡಬೇಕು, ಬೇರೆ ಮಕ್ಕಳ ಜೊತೆಗೆ ಬೆರೀಲಿಕ್ಕೆ ಬಿಡಬೇಕು. ಸೋಷಿಯಲ್ ಆಗಿ ಆಕ್ಟಿವಿಟೀಸ್ ಮಕ್ಕಳು ಬೇರೆದವ್ರು ಏನು ಮಾಡ್ತಿರ್ತಾರೆ ಅದನ್ನ ನೋಡಬೇಕು, ಅದನ್ನ ನೋಡಿ ಕಲಿತಾವು. ಮನೆಯೊಳಗೆ ಇಟ್ಕೊಂಡ್ಬಿಡ್ತಾರೆ, ಏನಂದ್ರೆ ಎಲ್ಲೂ ಕಳ್ಸಂಗಿಲ್ಲ. ಒಂದು 4 ಮಕ್ಕಳು ಅಥವಾ 10 ಮಕ್ಕಳು ಅಂಗನವಾಡಿ ಒಳಗಾಗ್ಲಿ, ನರ್ಸರಿ ಆಗಲಿ ಕಳ್ಸಂಗಿಲ್ಲ. ಮಗು 2 ವರ್ಷ ಆದ್ರೂ ಮನಿ ಬಿಟ್ಟು ಹೊರಗೆ ಹೋಗಿರಂಗಿಲ್ಲ. ಅದು ಯಾವ ಮಕ್ಕಳ ಜೊತೆಗೂ ಹೋಗಿರಂಗಿಲ್ಲ. ಅಲ್ಲಿ ಹೋಗ್ಬಿಡ ಕರ್ಕೊ. ಸೊ ಹಂಗೆ ಮಾಡಕ್ಕೆ ಹೋಗ್ಬಿಡ್ರಿ. ಆ ರೀತಿ ಮಾಡೋದ್ರಿಂದ ಸೋಷಿಯಲ್ ಆಕ್ಟಿವಿಟೀಸು, ಸೋಷಿಯಲ್ ಯಾವ ರೀತಿ ರಿಫ್ಲೆಕ್ಸಸ್ ಅನ್ನ ನಾವು ನರ್ವ್ ರಿಫ್ಲೆಕ್ಸಸ್ ಅಂತ ಹೇಳ್ತೀವಲ್ಲ, ಅದನ್ನ ಮಕ್ಕಳು ಅನುಭವಿಸಿ ತಿಳ್ಕೊಬೇಕಾಗ್ತೈತಿ. ಇದನ್ನ ಮಾಡ್ಲಾರ್ದಕ್ಕೆ ಏನಾಕೈತೆ ಅಂದ್ರೆ ಮಕ್ಕಳಿಗೆ ಕಾಲು ಬೇಗ ಬರೋದಿಲ್ಲ.
ಎತ್ಕೊಂಡು ಹೊಂಟ್ಬಿಡ್ತಾರೆ, ಬಗಲಾಗ ಎತ್ಕೊಂಡು ಹೊಂಟ್ರ ಅಂದ್ರೆ ಮುಗಿದೋಯ್ತು. ಅವಾಗ ಅದು ಬರೋದಿಲ್ಲ, ನಾವು ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಸೊ ಅದನ್ನ ಮಾಡಕ್ ಹೋಗ್ಬೇಡ್ರಿ. ಮತ್ತು ಮಣ್ಣು ಹೇಳಿದ್ನಲ್ಲ, ಮಕ್ಕಳು ತಾಯಂದ್ರಿಗೆ ಬಿಸಿನೀರು ಕುಡಿಯಂಗಿಲ್ಲ, ತಣ್ಣೀರು ಕುಡಿಯೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. 3 ತಿಂಗಳು 2 ತಿಂಗಳು 6 ತಿಂಗಳಿಗೆ ಸ್ಟಾರ್ಟ್ ಮಾಡಿ ಮಗು ಕಂಟಿನ್ಯೂಸ್ ಆಗಿ ನೆಗಡಿ, ಕೆಮ್ಮು, ಜ್ವರ, ಕಫ, ಲೂಸ್ ಮೋಷನ್, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದು, ವೀಕ್ನೆಸ್ ಆಗೋದು ಆಗ್ತೈತಿ ಅಂತಂದೇಳಿ ಅದಕ್ಕೆ 1.5 ವರ್ಷ 2 ವರ್ಷದವರೆಗೂ ಕಾದಾರದ ನೀರು ಕುಡಿಬೇಕು. ಮತ್ತು ಮಗು ಆ ರೀತಿ ಹಗಲೆಲ್ಲ ರಿಪೀಟ್ ಆಗಿ ಕಫ, ನೆಗಡಿ, ಕೆಮ್ಮು, ಜ್ವರ ಹಗಲೆಲ್ಲ 15 ದಿವಸಕ್ಕೊಮ್ಮೆ, ವಾರಕ್ಕೊಮ್ಮೆ ಹಿಂಗೆ ದವಾಖಾನೆಗೆ ತೋರಿಸೋದು, ಸಿರಪ್ ಹಾಕೋದು, ಅಡ್ಮಿಟ್ ಮಾಡಿಸೋದು ಹಿಂಗೆಲ್ಲ ಆಯಿತು ಅಂತ ಹೇಳಿದ್ರೆ ಅದರಿಂದ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿ ಮಕ್ಕಳಲ್ಲಿ ಡೆವಲಪ್ಮೆಂಟ್ ಕಡಿಮೆ ಆಗೋ ಚಾನ್ಸಸ್ ಇರ್ತೈತಿ. ಇದು ಒಂದು ಮೇಜರ್ ರೀಸನ್. ಅದಕ್ಕೆ ಮಕ್ಕಳಿಗೆ ಕಫ, ನೆಗಡಿ, ಕೆಮ್ಮು, ಜ್ವರ ಆಗದಿರೋ ಹಾಗೆ ಮಗು ಬೆಚ್ಚಗಿಡಬೇಕು. ಅದನ್ನು ಸುತ್ತಾಕೋದು ಪದ್ಧತಿ ಐತಿ, ಅದನ್ನ ನೆಕ್ಸ್ಟ್ ಮತ್ತು ವಿಡಿಯೋದೊಳಗೆ ಹೇಳ್ತೀನಿ ಅಂತ. ಮಗುನ 3 ತಿಂಗಳು 2 ತಿಂಗಳದೊಳಗೆ ಹೆಂಗೆ ಸುತ್ತಬೇಕು, ಮಗುನ ಹೆಂಗೆ ಸುತ್ತಿ ಮಲಗಿಸ್ಬೇಕು. ಪ್ರತಿಯೊಂದು ಅಂಗನವಾಡಿ ಒಳಗೆ, ಪ್ರತಿಯೊಂದು ಓಣಿ ಒಳಗೆ ಆಶಾಗಳಿರ್ತಾರೆ. ಆಶಾಮಾರು ಹೋಗಿ ಕೇಳ್ರಿ ಹೆಂಗೆ ಮಾಡ್ಬೇಕಮ್ಮ ಅಂತೇಳಿ. ಅವರೆಲ್ಲ ಹೇಳ್ತಾರೆ, ಮನೆಗೆ ಬಂದು 6 ವಿಸಿಟ್ ಮಾಡಿಕೊಡ್ತಾರೆ. ಅವರು ಹೆಂಗೆ ಮಾಡ್ಬೇಕು, ಹೆಂಗಿಲ್ಲ, ಮಗು ಯಾವ ಥರ ಸುತ್ತಬೇಕು, ಯಾವ ರೀತಿ ಬೆಚ್ಚಗಿಡ್ಬೇಕು ಅಂತಂದೇಳಿ. ಮತ್ತು ಅಂಗನವಾಡಿ ಟೀಚರ್ಸು ಹೇಳಿರ್ತಾರೆ. ನೀವು ಅದನ್ನು ಪಾಲನೆ ಮಾಡಬೇಕು. ಮಗುನ ಹೆಂಗೆ ಬೆಚ್ಚಗಿಡಬೇಕು, ಹೆಂಗೆ ಸುತ್ತಬೇಕು, ಮಗುಗೆ ತಾಯಿ ಎದೆ ಹಾಲು ಹೆಂಗೆ ಕುಡಿಸ್ಬೇಕು, ಅದಕ್ಕೆಲ್ಲ ಪದ್ಧತಿಗಳಿದಾವೆ. ನಿಮ್ಗೆ ಇರ್ತಕ್ಕಂಥ ಅಂಗನವಾಡಿ ಒಳಗೆ ಹೋಗ್ರಿ, ಗೌರ್ಮೆಂಟ್ ಅಂಗನವಾಡಿ ಒಳಗೆ ಹೋಗ್ರಿ. ಆಮೇಲೆ ಆಶಾಮಾರಿ ಇರ್ತಾರೆ, ಆಶಾಮಾರಿಗೆ ಹೋಗಿ ಕೇಳ್ರಿ, ಅವರೆಲ್ಲ ಹೇಳ್ತಾರೆ, ಒಳ್ಳೆ ಎಕ್ಸ್ಪೀರಿಯನ್ಸ್ಗಳು. ಆಮೇಲೆ ಬರ್ತ್ ಡಿಫೆಕ್ಟ್ಸು, ಆಮೇಲೆ ಇವು ಏನಾದರೂ ಡಿಸೀಸಸ್ಗಳಿದ್ವು ಅಂತಂದ್ರೆ ಆಶಾಗಳಿಗೆಲ್ಲ ಗೊತ್ತಿದೆ. ಸ್ಪೈನಾ ಬೈಫಿಡಾ ಅಂತ ಹೇಳ್ತೀವಿ, ನ್ಯೂರಲ್ ಟ್ಯೂಬ್ ಡಿಫೆಕ್ಟ್, ಬೆನ್ನ ಗಂಟಿರೋದು, ಮೈಕ್ರೋಸಿಫಲಿ, ಮ್ಯಾಕ್ರೋಸಿಫಲಿ, ಕ್ಲೆಫ್ಟ್ ಲಿಪ್, ಕ್ಲೆಫ್ಟ್ ಪೆರಿಯಟಸ್, ಸೀಳ್ತುಟಿ, ಸೀಳಂಗಳ, ವಕ್ರಪಾದ ಅಂತ ಹೇಳ್ತೀವಿ. ಮಗು ಹುಟ್ಟಿದಾಗ ಕಾಲುಗಳು ಹಿಂಗೆ ಮಂಕ ಇರ್ತವೆ. ಇಂಟೀರಿಯರ್ ಇರ್ಬೋದು, ಎಕ್ಸ್ಟೀರಿಯರ್ ಇರ್ಬೋದು. ಅದಕ್ಕೆ ನಾವು ಕ್ಲಬ್ ಫುಟ್ ಅಂತ ಹೇಳ್ತೀವಿ. ಅದೇನು ಶಾಪ ಅಲ್ಲ, ಅದು ಟ್ರೀಟ್ಮೆಂಟ್ ಮಾಡ್ಬೋದು. ಮಗು ಅಂಗವಿಕಲ ಅಂತೇನಲ್ಲ. ಆ ಮಗುವನ್ನ ನಾವು ಇಮ್ಮಿಡಿಯೇಟ್ಲಿ ಅದನ್ನು ಇಷ್ಟು ದಿವಸ ಒಳಗೆ ಅಂತಂದೇಳಿ, ಮಗು ಹುಟ್ಟಿ ಇಷ್ಟು ದಿವಸ ಒಳಗೆ, 1 ವಾರದೊಳಗೆ, 1 ತಿಂಗಳದೊಳಗೆ ಮಗು ಆರೋಗ್ಯ ಎಲ್ಲ ಚೆನ್ನಾಗಿತ್ತಂದ್ರೆ ಅದನ್ನ ಇಮ್ಮಿಡಿಯೇಟ್ಲಿ ಒಂದು ಆಪರೇಷನ್ ಮಾಡಿ ಅದನ್ನು ನಾವು ಸರಿ ಮಾಡ್ಬೋದು. ಮಗು ಪರ್ಮನೆಂಟಾಗಿ ನಾರ್ಮಲ್ ಆಗ್ತೈತಿ ಲೈಫ್ ಲಾಂಗ್. ಅದಕ್ಕೆ ಕ್ಲಬ್ ಫುಟ್ ಅಂತ ಹೇಳ್ತೀವಿ. ಅದನ್ನ ಇಮಿಡಿಯೇಟ್ಲಿ ಡೆಲಿವರಿ ಆದ್ಮೇಲೆ ಮಗು ಹೆಲ್ದಿ ಇತ್ತು, ಆಪರೇಷನ್ ಮಾಡಿಸಿರಿ ಅಂದ್ರೆ ಒಂದು 5 ವರ್ಷದೊಳಗೂ ಅದಕ್ಕೆ ಶೂಸ್ ಹಾಕೋದೆಲ್ಲ ಇರ್ತೈತಿ. ಲೈಫ್ ಲಾಂಗ್ ಅದು ನೆನಪಿಡ್ತೈತಿ. ನೀವು ನಂಬ್ತಿರೋ ಬಿಡ್ತಿರೋ ಇಂಥ ಮಕ್ಕಳನ್ನ ನಾವು ಟ್ರೀಟ್ಮೆಂಟ್ ಮಾಡಿಸ್ರಿ ಅಂತ ಹೇಳಿದ್ರೆ, ಕೆಲವೊಬ್ಬರು ತಂದೆ ತಾಯಿಗಳು ಏನು ಮಾಡ್ತಾರೆ ಅಂದ್ರೆ, ಮಗುಗೆ ಅದು ಹಂಗೆ ಇರಲಿ ರೀ, ತಿಂಗಳ ರೊಕ್ಕ ಬರ್ತೈತಿ ಗೌರ್ಮೆಂಟ್ಲಿಂದ ಅಂಗವಿಕಲ ಅಂತೇಳಿ, ನೀವು ಯಾಕ್ರಿ ಅದನ್ನು ತಪ್ಸಾಕತ್ತೀರಿ ಅಂತಂದು ಹೇಳಿ ಅದನ್ನು ನಮಗೆ ಜೋರು ಮಾಡಿದಿರ್ತಕ್ಕಂಥ ಪಾಲಕರು ನೋಡೀವಿ ಇದಾರೆ ಈಗ ಅದನ್ನು ಕೂಡ. ಅದಕ್ಕೆ ಹಂಗೆ ಮಾಡಕ್ಕೆ ಹೋಗ್ಬಾರ್ದು. ಆ ಥರ ಇತ್ತಂತಂದ್ರೆ ಅದನ್ನು ಆಪ್ರೇಷನ್ ಮಾಡಿಸಿದ್ರೆ ತಿಂಗಳ 1,000 ರೂಪಾಯಿ ಬರೋದು. ಆ ಮನುಷ್ಯ ನಾಳೆ ವರ್ಷ ಪೂರ್ತಿ ಸಾಯು ತನಕ ಹಿಂಗೆ ನೋಡ್ತಿರಲು ಚಪ್ಪಲ್ ಹೊಲಿಸ್ಕೊಂಡಿರ್ತಾರೆ. ಅವ ಇದ್ರದ್ದು ಯಾವುದಾದ್ರೆ ಟೈರ್ ಅಂಗಡಿಗೆ ಹೋಗಿ ಚಪ್ಪಲ್ ಹಾಕೊಂಡು ಹಿಂಗೆ ಹೋಗಿರ್ತಾರೆ, ಕಾಲು ಹಿಂಗೆ ಇಟ್ಕೊಂಡು. ಅದನ್ನು ಟ್ರೀಟ್ಮೆಂಟ್ ಮಾಡಿಸಿದ್ರೆ ಪ್ರತಿ ದಿವಸ 1,000 ರೂಪಾಯಿ ದುಡಿಬೋದು. ಇಲ್ಲಾಂದ್ರೆ ಕೊನೆವರೆಗೂ ನನ್ನ ತಂದೆ ತಾಯಿ ನಮ್ಮ ಪಾಲಕರಿಗೆ ಟ್ರೀಟ್ಮೆಂಟ್ ಮಾಡಿಸ್ಲಿಲ್ಲ ಅಂತೇಳಿ ಅವ್ನು ಹಿಂಗನ ಹೋಗೋದಾಗ್ತೈತಿ. ನೋಡಿರಲ್ಲ, ಹವಾಯಿ ಚಪ್ಪಲ್ ಹಾಕ್ಕೊಂಡಿರ್ತಾರೆ, ಇಲ್ಲ ಅಂತಂದ್ರೆ ಟೈರದ್ದು ಮಾಡಿ ಸುತ್ತಬಿಟ್ಟಿರ್ತಾರೆ, ಹಿಂಗೆ ಕಾಲು ಹಿಂಗೆ ಇಟ್ಕೊಂಡು ಹೋಗ್ತಿರ್ತಾರೆ. ಇದು ಒಂದು ಎಕ್ಸಾಂಪಲ್ಲೇ. ಆಮೇಲೆ ಮೆಳ್ಳಗಣ್ಣು ಅಂತ ಹೇಳ್ತೀವಿ. ಒಂದು ಕಣ್ಣು ಹಿಂಗಿರ್ತೈತಿ, ಒಂದು ಕಣ್ಣು ಹಿಂಗಿರ್ತೈತಿ. ಅದು ಮೆಳ್ಳಗಣ್ಣದು ಒಂದು ಶಾಪ ಅಲ್ಲ. ಆಮೇಲೆ ಅದನ್ನು ಮೊದಲಿನ ಹಿರಿಯರು ಏನು ಹೇಳಿದ್ರು, ಮಗುಗೆ ಹೆಣ್ಮಗು ಇತ್ತು ಅಂತಂದ್ರೆ ಮಗುನ ಮದುವೆ ಆಗಲಿ ಅಂತ ಅನ್ನೋ ಒಂದು ಕಾರಣಕ್ಕೆ ನಾ ತಿಳ್ಕೊಂಡಿರೋದು, ನನಗೆ ಗೊತ್ತಿರೋದು. ಅದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ಈಗಿನ ಪಾಲಕರಿಗೆ ನಾವು ಹೇಳಿದ್ವಿಪ್ಪ, ಮೆಳ್ಳಗಣ್ಣನ ಆಪರೇಷನ್ ಮಾಡಿಸ್ರಿಪ್ಪ ಸರಿ ಆಗ್ತೈತಿ ಅಂತ ಹೇಳಿದ್ರೆ ಅವರು ಕೇಳೋದಿಲ್ಲ. ಅವ್ರು ಏನು ಮಾಡ್ಬಿಡ್ತಾರೆ, ದೇವ್ರು ಕೊಟ್ಟಿದ್ದು ಮುಂದೆ ಒಳ್ಳೆ ಗಂಡು ಸಿಗ್ತೈತಿ ಅಂತೇಳಿ ಅನ್ನೋ ಒಂದು ಕಾರಣಕ್ಕೆ ಮಾಡಿಸಂಗಿಲ್ಲ ಆಪರೇಷನ್. ಬಟ್ ಮಂಗನಿಂದ ಮಾನವ ಮೊದಲು ಬಾಲ ಇತ್ತು, ಬರ್ತಾ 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 ಆ ಬಾಲ ಯಾಕೆ ಹೋಯ್ತು ಅಂದ್ರೆ ಅದು ಯೂಸ್ ಆಗಲಿಲ್ಲ ಅಂತೇಳಿ. ಹಂಗೆ 2 ಕಣ್ಣುಗಳು, ಒಂದು ಕಣ್ಣು 2 ಕಣ್ಣು ಸ್ಟ್ರೈಟ್ ಇದ್ದಾಗ ನಾವು ಏನಾದರೂ ಒಂದು ವಸ್ತು ನೋಡಬೇಕಾದ್ರೆ ಅದನ್ನು ನಾವು 2 ಕಣ್ಣಿಂದ ನೋಡಿದಾಗ ಅದು ನಮ್ಗೆ ಕಾಣಿಸ್ತೈತಿ. ಸರಿನಾ? ಈಗ ಒಂದು ಕಣ್ಣು ಈ ಕಡೆ ನೋಡಾಕತ್ತೈತಿ, ಒಂದು ಕಣ್ಣು ಈ ಕಡೆ ನೋಡಾಕತ್ತೈತಿ ಅಂದ್ರೆ 2ರೊಳಗೆ ಯಾವ್ದು ಡಾಮಿನೇಷನ್ ಇರ್ತೈತಿ ಆ ಕಣ್ಣು ಮಾತ್ರ ಸರಿ ಕಾಣಿಸ್ತೈತಿ. ಅದು ಅಂತ ನೋಡಕ್ಕೆ ಗ್ರಾಸ್ ಮಾಡ್ತೈತಿ. ಅವಾಗ ಇನ್ನೊಂದು ಕಣ್ಣು ತ್ರಾಸ ಪಟ್ಟು ನೋಡಾಗಿಲ್ಲ. ಬರ್ತಾ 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 ಆ ಕಣ್ಣು ಅದು ನಿಷ್ಕ್ರಿಯ ಹಾಕೋ ಅಂತ ಬಂದ್ಬಿಡ್ತೈತಿ. ಸೊ ಅದೊಂದು ದೊಡ್ಡದು ಪ್ರಾಬ್ಲಮ್. ಅದನ್ನ ಆಪರೇಷನ್ ಮಾಡಿ ಸರಿ ಮಾಡಬಹುದು. ಇದು ಮೆಳ್ಳಗಣ್ಣು. ಸೊ ಮೊದಲಿನ ಹಿರಿಯರು ಏನು ಮಾಡಬಹುದು ಅಂತಂದ್ರೆ ನನ್ನ ಅಂದಾಜು ಪ್ರಕಾರ ಮಗುನ ಜೀವನ ಹಾಳಾಗಬಾರ್ದು ಅಂತ ಒಂದು ಕಾರಣಕ್ಕೆ ಮಾಡ್ಕೊರಿಪ್ಪ, ಆ ಮಗುನ ಹೆಣ್ಮಗುನ ಮಾಡ್ಕೊರಿ ಲಕ್ಕಿ ಅಂತಂದು ಹೇಳಿರ್ತಾರೆ. ಮತ್ತು ಅದು ಲಕ್ಕಿನೂ ಇರ್ತೈತಿ, ಹೇಳಕ್ಕೆ ಬರಂಗಿಲ್ಲ. ಬಟ್ ಅದೇ ಕಾರಣಕ್ಕೆ ನೀವು ಅದನ್ನು ಆಪರೇಷನ್ ಮಾಡಿಸೋದು ಬಿಡಬಾರ್ದು, ಅದನ್ನು ತೋರಿಸ್ಬೇಕು. ಸರಿನಾ? ಅವಾಗ ಮಕ್ಕಳಿಗೆ ಕಫ, ನೆಗಡಿ, ಜ್ವರ ಈ ಥರ ಇತ್ತು ಅಂತಂದ್ರೆ
ಅದು ಭಾಳ ಡೇಂಜರಸ್. ಅದಕ್ಕೋಸ್ಕರ ಅಂತಂದೇಳಿ ನೀವು ಅತಿಯಾಗಿ ಔಷಧಿಗಳನ್ನು ಹಾಕೋದು ಒಳ್ಳೆಯದಲ್ಲ. ಅತಿಯಾಗಿ ಕಫ ಆಗಿತ್ತಂದ್ರೆ ಏನು ಮಾಡ್ಬೇಕಪ್ಪ, ನೀವು ಮನೆಯೊಳಗೆ ನೀವು ಸಿಂಪಲ್ ಕೆಲವೊಂದು ಟಿಪ್ಸ್ ಹೇಳ್ತೀನಿ ನಿಮ್ಗೆ. ಜಾಜಿಕಾಯಿ ಇರ್ತೈತಲ್ಲ, ಕಫ ಭಾಳ ಆಗಿತ್ತಂದ್ರೆ ಜಾಜಿಕಾಯಿ ತೊಗೊಂಡು ಗಂಧ ಹೆಂಗೆ ತೇಯ್ತೀವಲ್ಲ ಹಂಗೆ ತೇಯ್ದು ಅದನ್ನು ಒಂಚೂರು ಗಂಧದ ಟೈಪ್ ಏನಿರ್ತೈತಿ ಹಿಂದೆ ಬೆನ್ನಿಗೆ ಬ್ಯಾಕ್ ಸ್ಕ್ಯಾಪುಲರ್ ರೀಸನ್ ಅಂತ ಏನು ಹೇಳ್ತೀವಿ ಅಲ್ಲಿ ನೀವು ಹಚ್ಚಿ ಮಲಗಿಸ್ಬೇಕು ಮಗುಗ. ಬೆಳಗ್ಗೆ ಅನ್ನೋದ್ರೊಳಗೆ ಮತ್ತು ಕಫ ಹೊರಗೆ ಬಂದು ಬೇದಿ ಒಳಗರಾಗಲಿ ಅಥವಾ ಆಮೇಲೆ ಮಗುನ ಬೆಚ್ಚಿಗಿಡಬೇಕು. ಸಾಧ್ಯ ಆದಷ್ಟು ಕಂಟಿನ್ಯೂ ಬಿಸಿನೀರು ಕುಡಿಸ್ಬೇಕು. ಇದ್ರ ಜೊತೆಗೆ ಏನು ಮಾಡ್ತೀನಿ ಅಂದ್ರೆ ನಾನು ಆಯುರ್ವೇದಿಕದ್ದು ನಾ ಕೊಟ್ಟಿರೋದು ಸಾವಿರಾರು ಜನರಿಗೆ ನಾನು ಔಷಧಿ ಮಕ್ಕಳಿಗೆ ಕೊಟ್ಟಿದ್ದೀನಿ. 15 ದಿವಸಕ್ಕೊಮ್ಮೆ, ವಾರಕ್ಕೊಮ್ಮೆ. ಮಕ್ಕಳಿಗೆ ಬರೀ ಜ್ವರ ಬರೋದು, ಕಫ, ನೆಗಡಿ, ಕೆಮ್ಮು, ಮಷಿನ್ ಹಚ್ಚೋದು ಹಿಂಗೆಲ್ಲ ಇದ್ದೇ ಇರ್ತಾವೆ. ಅದಕ್ಕೆ ನಾನು ನನ್ನ ಅನುಭವದ ಪ್ರಕಾರ ಕೆಲವೊಂದು ಆಯುರ್ವೇದಿಕ್ ಮೆಡಿಸಿನ್ಸ್ನ ಕೊಟ್ಟಿದ್ದೀನಿ. ಯಾವುದು ಥೌಸಂಡ್ಸ್ ಗಟ್ಟಲೆ ಕೊಟ್ಟರು ಎಲ್ಲರಿಗೂ ಸಕ್ಸಸ್ ಆಗಿರೋದು. ಅದನ್ನು ನಾವೇನು ಹೇಳ್ತೀವಿ, ಒಂದು ಎನಿ ಟೈಮ್ ಜ್ವರ, ನೆಗಡಿ, ಕಫ, ಕೆಮ್ಮು ಬಂತಂದ್ರೆ ಇಮ್ಮಿಡಿಯೇಟ್ಲಿ ಅದನ್ನು ಕೊಟ್ಬಿಡ್ಬೇಕು. ಬೆಳಗ್ಗೆ ಖಾಲಿ ಹೊಟ್ಟಲೆ ತಿನ್ಸಕ್ಕೆ ಹೇಳ್ತೀನಿ, ಸಾಯಂಕಾಲ 6 ಗಂಟೆಗೆ ಹೇಳ್ತೀನಿ, ರಾತ್ರಿ ಮಕ್ಕಳು ಮುಂದೆ ಹೇಳ್ತೀನಿ. ಈಗೆಲ್ಲರೂ ಏನು ಮಾಡಕತ್ತಾರಂದ್ರೆ ಅವು ಇವು ಸಿರಪ್ಗಳನ್ನು ಹಾಕೋದು, ಬೇರೆ ಆ್ಯಂಟಿಬಯೋಟಿಕ್ಸ್ ಆಗಲಿ ಅಥವಾ ಬೇರೆ ಇದನ್ನಾಗಲಿ ಹಾಕೋದು ಅಥವಾ ಬೇರೆ ಆಯುರ್ವೇದಿಕ್ ಮೆಡಿಸಿನ್ಸ್ ಹಾಕೋದು ಎಲ್ಲ ಬಂದ್ ಮಾಡಿ ನಾನೇನು ಕೊಟ್ಟಿರ್ತೀನಲ್ಲ ಅದು ಮನೆಯೊಳಗೆ ಕಾಯಿ ಬಿಟ್ಕೊಂಡು ಅದನ್ನು ಹಾಕಕತ್ತಾರೆ. ಅವ್ರಿಗೆ ಎಷ್ಟು ಅನುಕೂಲ ಆಗೈತೆ ಅಂದರೆ ಏನಾದ್ರು ಪ್ರಾಬ್ಲಮ್ ಬಂತಪ್ಪ ಅಂತಂದರೆ ಇದೊಂದು ಸೂರ್ಯಚಂದ್ರ ತೈಲ ಎದಿಗೆ ಅದೆಲ್ಲ ಹಚ್ತಾರೆ. ಆಮೇಲೆ ಈ ಥರ ಒಂದು ಪೌಡ್ರ್ ಮಾಡಿದ್ದೀನಿ. ಸೊ ಆಮೇಲೆ ಜೇನುತುಪ್ಪದೊಳಗೆ ಮಿಕ್ಸ್ ಮಾಡಿದ ಕೆಲವೊಂದಷ್ಟು ಔಷಧ ಕೊಡ್ತೀನಿ, ಅದನ್ನು ಹಾಕಿಬಿಡ್ತಾರೆ. ಆರಾಮಾಗ್ಬಿಡ್ತೈತಿ 3 ದಿವಸ 4 ದಿವಸ 5 ದಿವಸ. ಬಟ್ ರಿಪೀಟೆಡ್ಲಿ ಕಫ, ನೆಗಡಿ, ಕೆಮ್ಮು, ಜ್ವರ ಇತ್ತಪ್ಪ ಅಂತಂತಂದ್ರೆ ಹೈಲೆಲ್ಲ ಅಡ್ಮಿಟ್ ಮಾಡೋದು ಹಿಂಗೆಲ್ಲ ರಿಪೀಟೆಡ್ ಇನ್ಫೆಕ್ಷನ್ಸ್ ಇದ್ದು ಅಂತಂದರೆ ನಾನೇನು ಮಾಡ್ತೀನಿ, ಮಿನಿಮಮ್ 3 ತಿಂಗಳವರೆಗೂ ನಾನು ಔಷಧ ಕೊಡ್ಲಿಕ್ಕೆ ಹೇಳ್ತೀನಿ. 3 ತಿಂಗಳವರೆಗೂ ಔಷಧ ಕೊಟ್ಟಾಗ ಮಗು ಒಳ್ಳೆ ಹಸಿವು ಆಗ್ತೈತಿ. ಬೇದಿ ಆಗಲಿಲ್ಲ ಅಂದ್ರೆ ಬೇದಿ ಆಗ್ತೈತಿ. ಬೇದಿ ಕಂಟಿನ್ಯೂಸ್ ಆಗ್ತಿತ್ತು ಅಂತಂದ್ರೆ ಅಲ್ಲಿ ಡಯರಿಯಾ ಮತ್ತು ಡಿಹೈಡ್ರೇಷನ್ ಕಂಟಿನ್ಯೂ ಇತ್ತು ಅಥವಾ ಅಮೀಬಿಯಾಸಿಸ್ ಇತ್ತು, ಅದನ್ನು ಕಂಟ್ರೋಲ್ ಮಾಡ್ತದೆ. ಮಗು ಒಳ್ಳೆ ಹಸಿವು ಆಗ್ತೈತಿ. ಕಫ ಇತ್ತಂದ್ರೆ ಕಫ ಕಡಿಮೆ ಆಗ್ತೈತಿ. ಮತ್ತು ಕುಂಠಿತ ಬೆಳವಣಿಗೆ ಇತ್ತಂದ್ರೆ ಅದು ಚಲೋ ಆಗ್ತೈತಿ. ಬಾಡಿ ಇಮ್ಯುನಿಟಿ ಬರ್ತೈತಿ, ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಬರ್ತೈತಿ. ಹಗಲೆಲ್ಲ ದವಾಖಾನೆಗೆ ತೋರಿಸೋದೆಲ್ಲ ಬಂದಾಗ್ಬಿಡ್ತೈತೆ. ಆದಷ್ಟು ನನ್ನ ಕಡೆ ತೊಗೊಂಡೋರೋದ್ರಲ್ಲ ಮೆಡಿಸಿನ್ಸು ಮೊದಲೆಲ್ಲ ರಿಪೀಟೆಡ್ಲಿ ಆಗಲಿ ತಿಂಗಳಿಗೊಮ್ಮಂತೂ ಹೋಗಲೇಬೇಕು ದವಾಖಾನೆಗೆ. ಹಂಗಿದ್ದವ್ರಿಗೆ ವರ್ಷಕ್ಕೊಮ್ಮಾದರೂ ದವಾಖಾನೆಗೆ ಬರೋದಿಲ್ಲ. ಅಕಸ್ಮಾತ್ ಹಂಗೆ ನೆಗಡಿ, ಜ್ವರ, ಏನಾದ್ರು ಕೆಮ್ಮು ಬಂದ್ರೂ ಕೂಡ ಅತಿ ಕಡಿಮೆ, ವಿರಳವಾಗಿ. ಮನುಷ್ಯ ಅಂದಮೇಲೆ ಬರಲೇಬೇಕು. ಸೊ ಅದು ಇಂಟೆನ್ಸಿಟಿ ಏನಿರ್ತೈತಲ್ಲ ಭಾಳ ಕಡಿಮೆ ಆಗೈತಿ. ಅವ್ರಿಗೆ ಮೊದಲು ಅನುಭವಿಸ್ತಕ್ಕಂಥ ತಮ್ಮ ಮಗು ಅನುಭವಿಸೋದನ್ನ ಹೋಗಿ ಬರೀ ಸಲ ನಡೆಸೋದು, ಚುಚ್ಚೋದು, ಆಯಿಸೋದು ಆಗಿರ್ಬೋದು, ಹಗಲೆಲ್ಲ ದವಾಖಾನೆಗೆ ತೋರಿಸೋದು ಅದೆಲ್ಲ ಕಡಿಮೆ ಆಗಿ ಮಕ್ಕಳು ಆರೋಗ್ಯವಾಗಿದ್ದಾವೆ. ಆ ಥರ ಔಷಧವನ್ನು ನಾನು ಕೊಡ್ತೀನಿ. ನಿಮ್ಗೆ ಹಾಗೆ ಅಂತ ಆ ಥರ ಪ್ರಾಬ್ಲಮ್ಸ್ ಇರೋ ಮಗು ಇದ್ದು ಅಂತಂದರೆ ಅದನ್ನು ಕಾಂಟ್ಯಾಕ್ಟ್ ಮಾಡಿರಿ. ನಾನು ಅದನ್ನು ಔಷಧಿನ ಮಾತಾಡಿಕೊಂಡು ಅಥವಾ ನನ್ನ ಕಡೆ ಬಂದು ಭೇಟಿ ಆಗ್ಬೋದು. ಇಲ್ಲ ಅಂತಂದರೆ ಫೋನ್ನಾಗರಾಗಲಿ ಕೇಳಿಕೊಂಡು ಎಲ್ಲ ರಿಪೋರ್ಟ್ಸ್ ನೋಡಿಕೊಂಡು AAC ಎಷ್ಟೈತಿ, CBC ಎಷ್ಟೈತಿ, ಸ್ಫೋಟಮ್ ಏನದ, ಎಕ್ಸ್ರೇ ಏನದ ಅದನ್ನು ನೋಡಿಕೊಂಡು ಟ್ರೀಟ್ಮೆಂಟನ್ನು ಕೊಡ್ಬೋದು. ಸೊ ಈ ರೀತಿ ಒಂದು ಒಳ್ಳೆಯ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅಂತ ಏನಿರೋದಿಲ್ಲ. ನಾವೇನಂತ ದೊಡ್ಡ ಯಾವುದು ಪ್ರಾಬ್ಲಮ್ಸ್ ಕೊಡುವಂಥವು ಯಾವ ಹಾಕೋದಿಲ್ಲ. ಎಲ್ಲ ಕಾಸ್ಟ್ ಔಷಧೀಸ್ ಇರ್ತಾವೆ. ಮಗು ಒಳ್ಳೆ ಆರಾಮಾಗ್ತೈತಿ ಮತ್ತು ಇಮ್ಯುನಿಟಿ ಬರ್ತೈತಿ. ಅದ್ರ ಜೊತೆಗೆ ಸ್ವರ್ಣಬಿಂದು ಕೊಟ್ಟಿರ್ತೀನಿ, ನಾನೇ ರೆಡಿ ಮಾಡಿರೋದು ಸ್ವರ್ಣಬಿಂದು ಐತಿ. ಸ್ವರ್ಣಬಿಂದು ಕೊಟ್ಟಿರ್ತೀನಿ, ಒಳ್ಳೆ ಇಮ್ಯುನಿಟಿ ಬರ್ತೈತಿ. ನಾನು 45 ಡೇಸ್ವರೆಗೂ ಹಾಕ್ಲಿಕ್ಕೆ ಹೇಳ್ತೀನಿ ಸ್ಟಾರ್ಟಿಂಗು. ಆಮೇಲೆ ಎವ್ರಿ ಮಂತ್ ಪುಷ್ಯ ನಕ್ಷತ್ರ ಹಾಕ್ಲಿಕ್ಕೆ ಹೇಳ್ತೀನಿ. ಇದರಿಂದ ಏನಾಕೈತಿ, ಹಗಲೆಲ್ಲ ಕಫ, ನೆಗಡಿ, ಕೆಮ್ಮು ಆಗೋದು ಕಡಿಮೆ ಆಯ್ತು ಅಂತ ಹೇಳಿದ್ರೆ ಮಗುನ ಶ್ವಾಸಕೋಶ ಸರಿಯಾಗಿ ಬೆಳಿತೈತಿ. ಇಲ್ಲಾಂದ್ರೆ ಬರೀ ಮಗು ಕಫ ತುಂಬಿ ಉಸಿರಾಡೋದು ಎಲ್ಲಿ ಹೋಗ್ಬೇಕು ಅದು ಉಸಿರು. ಸೊ ಹಂಗಾಗ್ಲಾರ್ದ ತೊಂದರೆ ಆಗಿ ಮಗುನ ಬೆಳವಣಿಗೆ ಕುಂಠಿತ ಆಗೋ ಚಾನ್ಸಸ್ ಇರ್ತೈತಿ. ಸೊ ಈ ಥರ ಔಷಧಿಗಳನ್ನ ನಾನು ಕೊಟ್ಟಿದ್ದೀನಿ. ಅದನ್ನು ಮತ್ತೆ ನೀವು ಎಲ್ಲರೂ ಈ ವಿಡಿಯೋ ನೋಡಿದಾಗ ಅದನ್ನು ನಿಮ್ಗೆ ಚಲೋ ಅನಿಸ್ತಪ್ಪ ಅಂತಂತಂದ್ರೆ ಅದನ್ನು ನಾನು ವಿಡಿಯೋದ ಮುಖಾಂತರ ನನಗೆ ಹೇಳ್ರಿ. ಈ ವಿಡಿಯೋದೊಳಗೆ ನೋಡಿ ಆದಮೇಲೆ ನನಗೆ ಹೇಳ್ರಿ, ತಿಳಿಸ್ರಿ. ನಾನು ಮುಂದೆ ಅದನ್ನು ಹೆಂಗೆ ಔಷಧಿ ಕೊಡ್ತೀನಿ, ಯಾವ್ದು ಕೊಡ್ತೀನಿ, ಯಾವ ಥರ ಕೊಡ್ತೀನಿ ಅಂತ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಸೊ ತಮ್ಮ ಮಕ್ಕಳಿಗೆ ಕಾಳಜಿಯನ್ನು ಮಾಡಿರಿ. ಏನೇ ಕ್ವಶನ್ಸ್ ಇದ್ದಕ್ಕೂ ಕೂಡ ನನಗೆ ಧಾರಾಳವಾಗಿ ಕೇಳಬಹುದು. ಧನ್ಯವಾದಗಳು. ಥ್ಯಾಂಕ್ ಯು ಸೊ ಮಚ್. ಧನ್ವಂತರಿ ಎಲ್ಲರೂ ಒಳ್ಳೆಯ
ವಾಂತಿ ಒಳಗಾರಾಗಿ ಕಫ ಹೊರಗೆ ಬರ್ತೈತಿ. ಇದನ್ನ